ಚಿಕ್ಕಮ್ಮ ಏನ್ ಮಾಡ್ತೀರಾ? ನಿಂಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸ್ತೀನಿ, ಓಕೆನಾ? ಓಕೆ. ಮುದ್ದು ಬಂಗಾರ. ಅತ್ತೆ, ನನಗೆ ಯಾಕೆ ಹೊಡೆದ್ರಿ ಅತ್ತೆ? ಯಾಕೆ ಅಂತೆ? ಯಾಕೆ ಬುದ್ಧಿ ಇಲ್ವೇನೆ ನಿನ್ಗೆ? ಮಗು ಎಲ್ಲಿ ಹೋಯ್ತು ಅಂತ ನಾವೆಲ್ಲ ಎಷ್ಟು ಗಾಬರಿ ಆಗೋಗಿದ್ವಿ. ಅದು ಅಲ್ದೆ ಎಷ್ಟು ವರ್ಷ ಆದ್ಮೇಲೆ ಸಿಕ್ಕಿರೋ ಮೊಮ್ಮಗ ಇವನು. ಹೀಗೆ ಹೇಳ್ದೆ ಕೇಳ್ದೆ ಮಗುನ ಕರ್ಕೊಂಡ್ ಬಂದಿದ್ಯಲ್ಲ, ಏನ್ ಹೇಳ್ಬೇಕು ನಿನ್ಗೆ? ಅದು ಅತ್ತೆ, ಕೃಷ್ಣನ್ಗೆ ಎಣ್ಣೆ ಸ್ನಾನ ಮಾಡ್ಸೋಣ ಅಂತ. ಯಾರನ್ನ ಕೇಳಿ ಎಣ್ಣೆ ಸ್ನಾನ ಮಾಡಿಸ್ಬೇಕು ಅಂತ ಮಗುನ ಕರ್ಕೊಂಡ್ ಬಂದೆ? ಪಾಪ ನಮ್ ಸೇವಂತಿ ಮಗುಗೆ ಎಣ್ಣೆ ಹಚ್ಬೇಕು ಅಂತ ಎಣ್ಣೆ ತರ್ಸ್ಕೊಂಡು ಬೆಳಗ್ಗೆಯಿಂದ ಕಾಯ್ತಾ ಇದ್ದಾಳೆ. ಈಗ ಯಾರನ್ನು ಕೇಳದೆ ಮಗುನ ಕರ್ಕೊಂಡ್ ಬಂದು ಆಯಿಲ್ ಮಸಾಜ್ ಮಾಡ್ತಾ ಇದೆಯಲ್ಲ, ನಿನ್ಗೇನು ಅನ್ಸಲ್ವಾ? ಅತ್ತೆ, ನನ್ಗೂ ಆಸೆ ಆಯ್ತು ಅತ್ತೆ, ಅದಕ್ಕೆ ಕರ್ಕೊಂಡ್ ಬಂದೆ. ಅದಕ್ಕೆ ಏನ್ ಬೇಕಾದ್ರೂ ಮಾಡ್ಬೋದಾ? ಇನ್ನೊಬ್ರು ಮಕ್ಕಳನ್ನ ಮುಟ್ಟೋಕ್ಕಿಂತ ಮುಂಚೆ ಪರಿಜ್ಞಾನ ಇರ್ಬೇಕು. ಅತ್ತೆ, ಯಾಕೆ ಹಾಗೆಲ್ಲ ಮಾತಾಡ್ತಾ ಇದ್ದೀರಾ ನೀವು? ಕೃಷ್ಣ ಇನ್ನೊಬ್ಬರ ಮಗ ಅಲ್ಲ, ಅವಳಿಗೂ ಮಗನೇ ಅಲ್ವಾ? ಅಲ್ಲಮ್ಮ ಸೇವಂತಿ, ಅಯ್ಯೋ ಅತ್ತೆ, ಅದೆಲ್ಲ ಏನು ಇಲ್ಲ ಬಿಡಿ. ನಮ್ಮೆಲ್ರಿಗೂ ಕೃಷ್ಣ ಅಂದ್ರೆ ಎಷ್ಟು ಪ್ರೀತಿನೋ ಪೂಜನ್ಗೂ ಹಾಗೆ ಕೃಷ್ಣ ಅಂದ್ರೆ ತುಂಬಾ ಪ್ರೀತಿ. ಅದಕ್ಕೆ ಸ್ನಾನ ಮಾಡ್ಸೋದಕ್ಕೆ ಅಂತ ಕರ್ಕೊಂಡ್ ಬಂದಿದ್ದಾಳೆ ಅಷ್ಟೇ. ಅದ್ರಲ್ಲಿ ತಪ್ಪೇನಿದೆ? ಹಾಗಲ್ಲ ಸೇವಂತಿ, ನಿನ್ನ ಕೇಳಿ ಮಗುನ ಕರ್ಕೊಂಡ್ ಬರ್ಬೇಕು ತಾನೇ ಇವಳು. ಮಗು ಕಾಣಿಸ್ತಿಲ್ಲ ಅಂತ ನೀನ್ ಎಷ್ಟು ಗಾಬರಿ ಆಗೋಗಿದ್ದೆ, ನಾವೆಲ್ಲ ಎಷ್ಟು ಟೆನ್ಷನ್ ಮಾಡ್ಕೊಂಡಿದ್ವಿ. ಹೌದು ಪೂಜಾ, ಅದ್ಗೆ ತುಂಬಾ ಒತ್ತಾಡ್ಬಿಟ್ರು. ಮಗುಗೆ ಏನಾಯ್ತೋ, ಎಲ್ಲಿ ತಪ್ಪಿಸ್ಕೊಳ್ತೋ ಅಂತ ತುಂಬಾ ಟೆನ್ಷನ್ ಆಗಿದ್ರು. ಅಯ್ಯೋ, ಹಾಗೆಲ್ಲ ಆಯ್ತಾ ಅಕ್ಕ? ನನಗೆ ಗೊತ್ತಾಗ್ಲಿಲ್ಲ ಅಕ್ಕ. ಐ ಆಮ್ ರಿಯಲಿ ಸಾರಿ. ಇನ್ಯಾವತ್ತೂ ನಿಮ್ಮನ್ ಕೇಳ್ದೆ ನಾನು ಕೃಷ್ಣನ್ ಮುಟ್ಟಲ್ಲ. ಅಯ್ಯೋ ಪೂಜಾ, ಆ ಥರ ಯಾಕೆ ಹೇಳ್ತೀಯಾ? ನೀನ್ ಕೇಳ್ಬೇಕು ಅಂತ ಏನೂ ಇಲ್ಲ. ಮಗು ಎಲ್ಲಿ ಹೋಗ್ತಿತ್ತು? ಮನೇಲೇ ಇರ್ತಿತ್ತು. ಅಯ್ಯೋ, ನನಗೆ ಬುದ್ಧಿ ಕಡಿಮೆ. ಮಗು ಕಾಣಿಸ್ತಿಲ್ಲ ಅಂತ ಸ್ವಲ್ಪ ಜಾಸ್ತಿನೇ ಗಾಬರಿ ಆಗೋದೆ ಅಷ್ಟೇ. ಹಾಗೆ ನಮಗೂ ಎಲ್ರಿಗೂ ಗಾಬರಿ ಕೊಟ್ಟೆ. ನಾನೆಂತ ಪಾಪಿ, ನನ್ನ ಆಸೆಗೋಸ್ಕರ ನೀವೆಲ್ರಿಗೂ ಕಷ್ಟ ಕೊಟ್ಬಿಟ್ಟೆ. ಇಟ್ಸ್ ಓಕೆ, ಈಗೆಲ್ಲ ಸರಿ ಹೋಯ್ತಲ್ಲ, ಬಿಟ್ಟಾಕು. ನೋಡು ಪೂಜಾ, ಕಷ್ಟಗಿಷ್ಟ ಏನೂ ಇಲ್ಲ. ನನ್ ಮಗು ಹುಟ್ತಾನೆ ನಾನದನ್ನ ಕಳ್ಕೊಂಡೆ. ವರ್ಷನ್ಗಟ್ಲೆ ಅದನ್ನ ಬಿಟ್ಟು ದೂರ ಇದ್ದೆ. ಹಾಗಾಗಿ ಸ್ವಲ್ಪ ಹೊತ್ತು ಕಾಣ್ಲಿಲ್ಲ ಅಂದ್ರೆ ಗಾಬರಿ ಆಗ್ಬಿಡ್ತೀನಿ ಅಷ್ಟೇ. ಅದಕ್ಕೆ ನೀನೇನೇನೋ ತಿಳ್ಕೊಬೇಡ. ಆದ್ರೂ ಐ ಆಮ್ ಸಾರಿ ಅಕ್ಕ. ಅಯ್ಯೋ ಪೂಜಾ, ಆಗಿದ್ದಾಗೋಯ್ತಲ್ಲ, ಇನ್ ಬಿಟ್ಬಿಡು. ಎಷ್ಟ್ ಸಲ ಈ ರೀತಿ ಸಾರಿ ಕೇಳ್ತೀಯಾ? ಸೇವಂತಿ, ಕೃಷ್ಣನ ಕರ್ಕೊಂಡು ಸ್ನಾನ ಮಾಡ್ಸೋಣವಾ? ಕೃಷ್ಣ, ನೀನ್ ಅಮ್ಮನ ಹತ್ರನೇ ಹೋಗು ಪುಟ್ಟ. ಬೇಡ ಪೂಜಾ, ನೀನೇ ಸ್ನಾನ ಮಾಡ್ಸು.